ಬಚಾವತ್ರ ತೀರ್ಪು ಮತ್ತು ಬ್ರಿಜೇಶ್ ಕುಮಾರ್ ತೀರ್ಪಿನ ಪ್ರಕಾರ ನಮಗೇನು ನೀರಿನ ಒಂದು ಲಭ್ಯತೆ ಇದೆ, ಒಟ್ಟಾರೆ ಕರ್ನಾಟಕದ ಗಡಿ ಭಾಗ ಆದಂಥ ಜತ್ ಇರ್ಬೋದು, ಸೋಲಾಪುರ ದಕ್ಷಿಣ ಇರ್ಬೋದು, ಎಲ್ಲ ಭಾಗ ಎರಡೂ ರಾಜ್ಯದ ಒಂದು ಒಪ್ಪಂದ ಇದೆ. ಭೀಮಾ ಮೇಲೆ ನಾವು 4 ಬ್ಯಾರೇಜ್ ಕಟ್ಟಿದ್ದೀವಿ, ಅವರು 4 ಬ್ಯಾರೇಜ್ ಕಟ್ಟಿದ್ದಾರೆ. ಇಲ್ಲಿ ಕೃಷ್ಣಾದಲ್ಲಿಯೂ ನಮ್ಮದು ಇನ್ನು 524.256 ಎತ್ತರಕ್ಕೆ ಹೋದಾಗ ಮಹಾರಾಷ್ಟ್ರದ ಕೆಲವೊಂದು ಹಳ್ಳಿಗಳೂ ಮುಣುಗ್ತವೆ. ಇದೆಲ್ಲ ಒಂದು ದೊಡ್ಡ ಯೋಜನೆ ಇರೋದ್ರಿಂದ ಕೊಡುವುದು ಮತ್ತು ತಗೋದು ಒಂದು ಸಹಜವಾದಂತಹ ಒಂದು ಪ್ರಕ್ರಿಯೆ ಇದ್ದೇ ಇರ್ತದೆ. ಅದಕ್ಕೆ ಕರ್ನಾಟಕ ಮಹಾರಾಷ್ಟ್ರ ಎರಡೂ ಒಂದು ಸಹೋದರತ್ವದಿಂದ ಇರುವಂಥ ರಾಜ್ಯಗಳು. ವ್ಯಾಜ್ಯಗಳು ಬಂದಾಗ, ಮಹದಾಯಿ ವಿಚಾರ ಬಂದಾಗ ಈಗಾಗಲೇ ಮುಖ್ಯಮಂತ್ರಿಗಳು ಸಹ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳ ಜೊತೆಗೆ ಸಭೆ ಮಾಡಿದ್ದಾರೆ. ಸಕಾರಾತ್ಮಕವಾಗಿ ಅಲ್ಲಿ ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಸ್ಪಂದನೆ ಇಟ್ಟಿದ್ದಾರೆ. ಅದು ಮಂಡೋತನ ಹಿಡಿದವರು ಗೋವಾದ ರಾಜ್ಯದವರು. ಗೋವಾದವ್ರು ಮಾತ್ರ ಮಂಡೋತನ ಹಿಡಿದಿದ್ದಾರೆ, ಮಹಾರಾಷ್ಟ್ರ ಸಕಾರಾತ್ಮಕ. ಯಾಕಂದ್ರೆ ನಾವು ಎಂ ಬಿ ಪಾಟೀಲ್ರು ಜಲಸಂಪನ್ಮೂಲ ಸಚಿವರು ಇದ್ದಾಗ ನಾವು ಏನು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂಥ ಒಂದು ಸಭೆಯನ್ನು ನಾವು ಮಾಡಿದ್ದೀವಿ. ಅವಾಗ ನಡೆದು ಮಹಾರಾಷ್ಟ್ರನೂ ಸಹ ಸಕಾರಾತ್ಮಕವಾಗಿತ್ತು. ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳೇನು ಇವತ್ತು ಎರಡೂ ರಾಜ್ಯಗಳ ಒಂದು ನೀರಿನ ಹಂಚಿಕೆಯಲ್ಲಿ ಒಂದು ಇನ್ನೂ ಚರ್ಚೆ ಮಟ್ಟದಲ್ಲಿದೆ. ನಾನು ಸಹ ಹಿಂದೆ ಮಹಾರಾಷ್ಟ್ರದ ರಾಜ್ಯದ ಜಲಸಂಪನ್ಮೂಲ ಸಚಿವರಾದಂತಹ ಗಿರೀಶ್ ಮಹಾಜನ್ ಅವರು ಮತ್ತು ಕರ್ನಾಟಕದ ಆದ್ಮೇಲೆ ಜಲಸಂಪನ್ಮೂಲ ಸಚಿವರಾದಂಥ ಎಂ ಬಿ ಪಾಟೀಲ್ ಒಂದಿಬ್ಬರನ್ನೂ ಒಂದೇ ವೇದಿಕೆಯಲ್ಲಿ ತಂದು ಜತ್ ಇರ್ಬೋದು, ಕರ್ನಾಟಕದ ಗಡಿ ಭಾಗದಲ್ಲಿರುವಂಥ ನಮ್ಮ ಭಾಗಕ್ಕೂ ನೀರು ಕೊಡುವಂಥದ್ದು ಒಂದು ಒಪ್ಪಂದ ಮಾಡ್ಕೋಬೇಕಂತ ವಿನಯ್ ಕೋರೆಯವರು ಸಹ ಅಲ್ಲಿ ಹಿಂದಿನ ಒಬ್ಬರು ಸಚಿವರು ಮಹಾರಾಷ್ಟ್ರದ ಕೋಲ್ಹಾಪುರ ಜಿಲ್ಲೆ. ಇದೆಲ್ಲ ಚರ್ಚೆ ಇದೆ. ಒಟ್ಟಾರೆ ಅದನ್ನು ಎಲ್ಲರೂ ಕೂತು ನಾವು ಎರಡೂ ರಾಜ್ಯದ ರೈತರಿದ್ದಾರೆ. ಜತ್ ಅಂದರೆ ಹೆಚ್ಚು ಕಡಿಮೆ ಕನ್ನಡ ಮಾತಾಡುವಂಥ ಜನ ಭಾಳಿದ್ದಾರೆ, ಕನ್ನಡಿಗರಿದ್ದಾರೆ. ಅದು ಒಂದು ನಮ್ಮ ಮಹಾಜನ ಇದ್ರ ಪ್ರಕಾರ ಅನೇಕ ಭಾಗಗಳು ಇವತ್ತಿಗೂ ನಮ್ಮ ಬೇಡಿಕೆ ಇದೆ. ಜತ್ತದು ಎಲ್ಲ ಕರ್ನಾಟಕ ಬರಬೇಕು, ಸೋಲಾಪುರ ದಕ್ಷಿಣ ಬರಬೇಕು ಅನ್ನೋಂಥ ಬೇಡಿಕೆ ಇದೆ. ಹಿಂದಿನ ರಾಜಕಾರಣಿಗಳ ತಪ್ಪಿನಿಂದ, ಬಿಡಿ ಜತ್ತಿಯವರ ತಪ್ಪಿನಿಂದ ಇಷ್ಟು ವರ್ಷ ನಿರಂತರವಾಗಿ ಕೊಯ್ನಾ ನದಿಯಲ್ಲಿಯೇ ನೀರು ಕೊಡಲಿಕ್ಕೆ ಮಹಾರಾಷ್ಟ್ರ ಮುಂದಾದಾಗೂ ಸಹಿತ ಬಿಡಿ ಜತ್ತಿಯವರು ಮುಖ್ಯಮಂತ್ರಿ ಇದ್ದಾಗ ಮಾಡಿದಂಥ ಒಂದು ಪ್ರಮಾದದಿಂದ ಈ ಗಡಿಭಾಗದ ಜನರು ಭಾಳ ತೊಂದರೆಗೊಳಗಾಗಿದ್ದಾರೆ. ಇವತ್ತೇನು ಮುಖ್ಯಮಂತ್ರಿಗಳೇನು ಹೇಳಿದ್ದಾರೆ ಅದನ್ನು ಆದಷ್ಟು ಬೇಗನೆ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಕೂತು ಏನು ನದಿ ವಿವಾದದ ಏನೇನು ನಮ್ಮ ಅವ್ರ ಜೊತೆಗಿನ ಸಮಸ್ಯೆ ಇದೆ ಅದೊಂದು ಸೌಹಾರ್ದಪೂರ್ಣವಾಗಿ ಎರಡೂ ರಾಜ್ಯದ ಒಂದು ಭವಿಷ್ಯ ದೃಷ್ಟಿಯಿಂದ, ರೈತರ ದೃಷ್ಟಿಯಿಂದ ಒಳ್ಳೆಯ ನಿರ್ಣಯ ತಗೋಬೇಕು ಅಂತ ಹೇಳಿ ನನ್ನ ಭಾವನೆ. ಎರಡೂ ರಾಜ್ಯದವ್ರು ಕೂಡಿ ಮಹದಾಯಿಯಲ್ಲಿ ಮಹಾರಾಷ್ಟ್ರ ನಮ್ಮ ಸಹಕಾರ ಕೊಟ್ಟರೆ ನಮಗೆ ಏನು ಕಳಸಾ ಬಂಡೂರಿಗೆ ನೀರು ಸಿಗ್ತದೆ. ಆದರೆ ಮೊಂಡತನ ಕೇವಲ ಗೋವಾದ, ಗೋವಾದ ನಮ್ಮ ಕೆಲಸಟ್ಟೆ. ಅದನ್ನು ನಮ್ಮ ಕೇಂದ್ರ ಸರ್ಕಾರ ಅವ್ರನ್ನು ಕರೆದು ಮಾತಾಡಬೇಕು. ಸೌಹಾರ್ದಪೂರ್ಣವಾಗಿ ನಾವೇನು ಗೋವಾದ್ರ ಜೊತೆ ಏನು ವೈರಿತ್ತಿಲ್ಲ, ಅದೂ ಕರ್ನಾಟಕದ ಅನೇಕ ಜನ ಅಲ್ಲಿ ನಮ್ಮ ಜನ ದುಡಿಲಿಕ್ಕೆ ಹೋಗ್ತಾರೆ, ಅದನ್ನು ನಮ್ಮ ಭಾರತದ ಭಾಗ್ಯ ಭಾಗ ಆದರೆ ಅವರ ವಾದ ಏನಿದೆ ಅರ್ಥಹೀನವಾಗಿ ವಾದ ಯಾವುದು ಗೋವಾದವ್ರು. ಆ ರೀತಿ ಮಹಾರಾಷ್ಟ್ರದವ್ರು ಇಲ್ಲ, ಮಹಾರಾಷ್ಟ್ರ ಯಾವಾಗಲೂ ಸಕಾರಾತ್ಮಕ ಇದೆ. ಆ ದೃಷ್ಟಿಯಿಂದ ಮಹಾರಾಷ್ಟ್ರ ಕರ್ನಾಟಕ ಒಂದಾದರೆ ಗೋವಾದ ಪ್ರಶ್ನೆಯೇ ಬರೋದಿಲ್ಲ. ಅಲ್ಲಿ ಗೋವಾದವ್ರು ಅಲ್ಲಿ ಅನಿವಾರ್ಯ ಒಪ್ಪಲೇಬೇಕಾಗ್ತದೆ, ಯಾಕಂದ್ರೆ ಮಹಾರಾಷ್ಟ್ರದಿಂದನೇ ನೀರು ಹೋಗ್ತದೆ. ಅಲ್ಲೂ ಆ ಒಂದು ಇದು ಇದೆ, ಏನು ಜಲ ಯಾವುದು ಒಂದು ಗ್ರಾಮ ಇದು ಬರ್ತದೆ. ಒಂದು ನಾವೆಲ್ಲ ಹೋಗಿದ್ದು ಎಂ ಬಿ ಪಾಲ್ಟಿ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಿದ್ದರು, ಅಲ್ಲಿ ಚರ್ಚೆ ಮಾಡಿದ್ದೀವಿ. ಆದರೆ ಇದೆಲ್ಲ ಸೌಹಾರ್ದಪೂರ್ಣಾಗಲಿ ಮುಖ್ಯಮಂತ್ರಿಗಳೇನು ಒಂದು ಇವತ್ತೇನು ಒಂದು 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 ಹೆಜ್ಜೆ ಮುಂದಿಟ್ಟಿದ್ದಾರೆ, ಅದು ಚುನಾವಣೆ ನಂತರನೂ ಸಹ ಹೆಜ್ಜೆ ಒಂದು ಫಲಪ್ರದವಾಗಿ ಹೊರಬರಲಿ ನಾನು ಹಾರೈಸ್ತೇನೆ.